ಕೀರ್ತನೆ 7. ನೀತಿ ಸ್ಥಾಪನೆ. ನಿನ್ನಾಶ್ರಯವನ್ನಾರಿಸಿ ಹೇ ಸ್ವಾಮಿ ದೇವ, ನಾ ಬಂದಿಹೆನು. ಬೆನ್ನಟ್ಟಿ ಬಂದವರ ಕೈಯಿಂದ ತಪ್ಪಿಸಿ ಕಾಪಾಡೆನ್ನನ್ನು. ಇಲ್ಲದಿರೇ ಶತ್ರು ತಿಳಿದಾನು ನನಗೆ ರಕ್ಷಕನಿಲ್ಲವೆಂದು. ಝಲ್ಲನೆ ಸೀಳಿಬಿಟ್ಟಾನು ಸಿಂಹದಂತೆ ಮೇಲೆ ಬಿದ್ದು. ಸ್ವಾಮಿದೇವ, ನಾನೀ ಪರಿ ನಡೆದಿರೆ, ಅಕ್ರಮಕ್ಕೆ ಕೈ ಹಾಕಿರೆ, ಮಿತ್ರದ್ರೋಹಿ ಆಗಿರೆ, ನಿಷ್ಕಾರಣ ಶತ್ರು ಸುಲಿಗೆ ಮಾಡಿರೆ. ಎನ್ನ ಬೆನ್ನಟ್ಟಿ ಬರಲಿ ವೈರಿ, ಕಾಲಿಂದೆನ್ನ ಮೆಟ್ಟಿ ತುಳಿಯಲಿ. ಎನ್ನ ಮಾನವನು ಮಣ್ಣು ಪಾಲಾಗಿಸಲಿ, ನನ್ನನ್ನು ಸೋಲಿಸಿಬಿಡಲಿ. ಹೇ ಪ್ರಭು, ಎಚ್ಚರಗೊಳ್ಳು. ನ್ಯಾಯವನ್ನು ದೇವ ನಿರ್ಣಯಿಸು. ಕೋಪದಿಂದೆಂದು ವಿರೋಧಿಗಳ ಕ್ರೋಧವನ್ನು ಭಂಗಪಡಿಸು. ಸಭೆ ಸೇರಲಿ ಸಕಲ ಜನಾಂಗಗಳು ನಿನ್ನ ಸುತ್ತಲೂ. ನೀ ಆಸ್ಥಾನವನ್ನೇರು, ಅವರನ್ನು ಪರಿಪಾಲಿಸು. ಹೇ ಪ್ರಭು, ಜಗದ ಜನಾಂಗಕ್ಕೆ ನ್ಯಾಯ ದೊರಕಿಸುವವನು ನೀನು. ನನಗೂ ನ್ಯಾಯ ದೊರಕಿಸು. ನಿರಪರಾಧಿ ನೀತಿವಂತ ನಾನು. ಮಾನವರ ಋನ್ಮನವನ್ನರಿತಿಹ ಸತ್ಯ ಸ್ವರೂಪಿ ದೇವ, ದುರುಳರ ಕೆಡುಕನ್ನಳಿಸಯ್ಯ. ಸತ್ಯವಂತರನ್ನು ನೀ ಉಳಿಸಯ್ಯ. ನನಗೆ ರಕ್ಷೆ ನೀಡುವ ಗುರಾಣಿ ದೇವನೇ. ನೇರ ಮನಸ್ಕರಿಗೆ ಸಂರಕ್ಷಣೆ ಆತನೇ. ನ್ಯಾಯಕ್ಕನುಸಾರ ತೀರ್ಪ ನೀಡುವಂಥವನು ದೇವನು. ದುರುಳರ ಮೇಲೆ ದಿನ ಬಿಡದೆ ಕೋಪಗೊಳ್ಳುವನು ಆತನು. ತೀಡುವನು ಕತ್ತಿಯಿಂದ, ಹೂಡುವನು ಬಾಣವನ್ನು. ಪಡೆಯದಿರೆ ದುರುಳನು ಮನ ಪರಿವರ್ತನೆಯನು. ಸೇರಿಸಿಟ್ಟಿರುವನಾತ ಮಾರಕಾಸ್ತ್ರಗಳನ್ನು, ಗುರಿಯಿಟ್ಟು ನಿಂತಿರುವವನು ಅಗ್ನಿಬಾಣಗಳನ್ನು. ಕೇಡನ್ನು ಹಡೆಯಲು ದುರುಳನ್ನು ಪಡೆಯಲು ಬೇನೆಯನ್ನು ನೋಡು. ಹಾನಿಯ ಹಡೆವನೆಂದೆಣಿಸಿ ಶೂನ್ಯವ ಹೆರುವುದನ್ನು ನೋಡು. ಗುಣಿಯನ್ನು ತೋಡಿದನು, ಮಣ್ಣನ್ನು ಹೊರದೂಡಿದನು. ತೋಡಿದ ಗುಣಿಯಲ್ಲಿ ತಾನೇ ತಟ್ಟನೆ ಬೀಳುವನು. ತಾನು ಮಾಡಿದ ಕುತಂತ್ರ ತನ್ನ ತಲೆಗೆ ಗಂಡಾಂತರ. ತಾನು ಕೊಟ್ಟ ಉಪದ್ರವ ತನ್ನ ಬುರುಡೆಗೆ ಅವಾಂತರ. ಸತ್ಯಸ್ವರೂಪನಾದ ಸ್ವಾಮಿಗೆ ನನ್ನ ವಂದನೆ. ಪರಾತ್ಪರ ಪ್ರಭುವಿಗೆ, ಪ್ರಭುವಿನ ನಾಮಕ್ಕೆ ಸ್ತುತಿ ಸಂಕೀರ್ತನೆ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.